ನಮ್ಮ ರಾಯಣ್ಣನ ಟಗರು ಆ ಜಮೀನ್ದಾರ ಟಗರನವನ್ನು ಸೋಲಿಸಿದಕ್ಕಾಗಿ, ಆ ಜಮೀನ್ದಾರನಿಗೆ ಅವಮಾನ ಆದದಕ್ಕಾಗಿ ನಮ್ಮ ಕುರಿಗಳು ಬೆಳೆದ ನೆತ್ತಿರುವ ಸಿಂಗದನ ಮೇಕೆ ಕೇಳಿ ನನ್ನನ್ನು ಸಿಕ್ಕಾಪಟ್ಟಿ ಹೊಡೆದು ಬಡಿದು ನಮ್ಮ ಕುರಿಯನ್ನು ಕಟ್ಟಿ ಹಾಕಿದ್ದಾನಪ್ಪ, ಕಟ್ಟಿ ಹಾಕಿದ್ದಾನೆ. ಮಾಮ ಆ ಜಮೀನ್ದಾರ ಮಾಮ ಈಗಲೇ ಆ ಜಮೀನ್ದಾರನ ಮನೆಗೆ ಹೋಗಿ ಎದೆ ತಟ್ಟಿ ಕೇಳ್ತೇನೆ, ನಮ್ಮ ಕುರಿಗಳನ್ನು ಬಿಟ್ಟು ಬಿಡು ಎಂದ. ಬೇಡ ರವಿ ಬೇಡ, ನಾಳೆ ನಾನು ಹಿರೇಕುರುಬರ 4 ಮಂದಿ ಕರೆದುಕೊಂಡು ಹೋಗಿ ಬಿಡಿಸಿಕೊಂಡು ಬರ್ತೀನಪ್ಪ. ಹಾ ಸೀತಾ ರವಿ, ರಾಯಣ್ಣ ಬಂದಂತ ಕಾಣ್ತದ. ಈ ವಿಷಯವನ್ನು ರಾಯಣ್ಣನ ಮುಂದೆ ಹೇಳುದು ಬೇಡ. ಹೇಳಿದರೆ ಯುದ್ಧದ ಕಾಳಗವನ್ನು ನಡೆದು ರಕ್ತದ ಹೊಳಿ ಹರಿಯುವುದು ಸಂದೇವೇ ಆದರೆ ಆಗಬಹುದು. ನೀನಾದ್ರೂ ಹೇಳಬೇಡಮ್ಮ ಸೀತಾ. ಆಗ್ಲಿ ಅಪ್ಪ. ಸಿಂಪಲ್ಲು ಇವನ ಗುಂಗೆ ಡಪ್ಪಲ್ಲು ಆಡೋ ಆಟ ಅಪ್ಪ ತಂಗಿ ಸೀತಾ ಈಗ ಬಂದನಪ್ಪ. ಲಕ್ಷ್ಮೀ ದೇವಿ ಜಾತ್ರೆ ಮುಗಿಸಿಕೊಂಡು. ಹೌದಪ್ಪ ಈಗ ಬಂದಿ. ಹಾ ರವಿ ನಿನ್ನೆ ಯಾವಾಗ ಬಂದ್ರಿವೆ? ನಾನು ಬಂದು 2 ತಾಸಾಯ್ತು ರಾಯಣ್ಣ. ಅಣ್ಣ ನಗರಿನ ಕಾಳಗಂತ ಹೋಗಿದ್ದೆಲ್ಲ, ಆ ವಿಷಯ ಏನಾಯ್ತಣ್ಣ? ದೇವರಂತ ತಂದೆ, ಚಿನ್ನದಂತ ತಂಗಿ, ಮುತ್ತಿನಂತ ಮಾವ, ನಿಮ್ಮ 3 ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ಸೋಲು ಅನ್ನೋ ಶಬ್ದ ಈ ಸಿಂಹದ ಸಿಡಿಲಿನ ಮರಿಯಾದ ಈ ರಾಯಣ್ಣ ವಂಶದಲ್ಲಿ ಬಂದಿಲ್ಲ, ಮುಂದೆ ಕೂಡ ಬರೋದೇ ಇಲ್ಲ. ಪ್ರತಿ ಸಲದಂತೆ ಈ ಸಲವೂ ಕೂಡ ಆ ಲಕ್ಷ್ಮೀ ದೇವಿ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಟಗರಿನ ಕಾಳಗದಲ್ಲಿ ನನ್ನ ಎದುರಾಳಿ ಆದ ಆ ಜಮೀನ್ದಾರನ ಟಗರವನ್ನು ಒಂದೇ ಏಟಿಗೆ 3 ಸುತ್ತು ತಿರುಗಿ ಬೀಳುವಂತೆ ಹೊಡೆದು ನೆಲಕ ಕಾಲ ಕೆದರಿ ಧೂಳು ಎಬ್ಬಿಸಿದ ಟಗರ ಒಂದು ಆ ಕಮಿಟಿಯಿಂದ ಕಡೆ ಗೆದ್ದು ತಂದಿನಿ ತಂಗಿ ಈ ನಿನ್ನ ರಾಯಣ್ಣ ಟಗರು. ಅಣ್ಣ ಈಗ ಸಂತೋಷವಾಯ್ತಣ್ಣ ಈ ನಿನ್ನ ತಂಗಿಗೆ. ಅಪ್ಪ ತೆಗೆದುಕೊಪ್ಪ ಈ ಸಲದ ಬಹುಮಾನವನ್ನು. ಆಶೀರ್ವದಿಸಪ್ಪ. ಎದ್ದೇಳು ಮಗು ಎದ್ದೇಳು. ಆ ಲಕ್ಷ್ಮೀ ದೇವಿ ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ಲತ್ತೇಳೆ ನನ್ನ ಆಸೆಯಪ್ಪ. ಆ ಲಕ್ಷ್ಮೀ ದೇವಿ ಆಶೀರ್ವಾದ ಒಂದಿಗೆ ತಂದೆ ತಂಗಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಈ ಸಮಾಜದಲ್ಲಿ ಬಂಡರಾಗಿ ಪುಂಡಾಟಿಕೆ ನಡೆಸುತ್ತಿರುವ ಪುಂಡ ಪರಿಸರ ತಲೆ ಸುಳಿ ನೋಡಿ ಕಡಿದು ಅವರ ನೆತ್ತಿಯ ಬಿಸಿ ರಕ್ತವನ್ನು ಕುಡಿದು ಗಂಡುಗಲಿ ಹಾಲು ಮತದ ಹುಲಿಯಾಗಿ ನಿಲ್ಲುವೆ ಈ ಸಮಾಜದಲ್ಲಿ. ಮಗು ರಾಯಣ್ಣ, ನೀನು ಮೇಯಿಸಿದ ಟಗರ ಯಾವ ಕಣಕ್ಕೆ ಹೋದರೂ ಗೆದ್ದು ಜಯಶಾಲಿಯಾಗಿ ಬರುತ್ತದ. ಹಾಗೆ ನೀನು ನನ್ನ ಮನೆತನದ ಹೆಸರ ತರಬೇಕಪ್ಪ, ತರಬೇಕು. ನಮ್ಮ ಮನೆತನದ ಹೆಸರು ಅಟ್ಟೇಕಪ್ಪ. ಈ ಕನ್ನಡ ನಾಡಿನ ಕುರುಬರ ಕುಲಕ್ಕೆ ಕೀರ್ತಿ ತಂದ ಆ ವೀರ ಸಂಗೊಳ್ಳಿ ರಾಯಣ್ಣನಂತೆ ಸಿಂಹದ ಸಿಡಿಲಿನ ಮರಿ ಈ ಕಲಿಯುಗದ ರಾಯಣ್ಣಗಿಲಿವೆ ಈ ಜಗದಲ್ಲಿ. ಸಬ್ಬಾಸ್ ರಾಯಣ್ಣ ಸಬ್ಬಾಸ್. ನೋಡು ರಾಯಣ್ಣ, ಒಳ್ಳೆಯವರಿಗೆ ಮುತ್ತೈದ ರಾಯಣ್ಣಾಗಿ, ಕೆಟ್ಟವರಿಗೆ ಯಮಧರ್ಮ ರಾಯಣ್ಣಾಗಿ ಈ ಕನ್ನಡ ನಾಡಿನ ಕೇಡೆ ಬಯ್ಯೋ ಬಂದ ಪುಂಡರಿಗೆ ಹೆಣ್ಣುಗಲಿ ಹಾಲು ಮತದ ಹುಲಿಯಾಗಬೇಕಪ್ಪ, ಹಾಲು ಮತದ ಹುಲಿಯಾಗಬೇಕು. ಆಯ್ತಪ್ಪ, ಮುತ್ತೈದ ದೇವರಿಗೆ ಮಗನಾಗಿ ಆ ಕಟುಕ ಶ್ರೀಮಂತರಿಗೆ ಶಿವನ ಉರಿಗನಾಗಿ ಬಂಡ ಪುಂಡರಿಗೆ ಈ ಕುರುಬನ ಕೊಡ್ಲೆ ಆಗಿ ನಿನ್ನ ಆಸೆ ಅಂತೆ ಗಂಡುಗಲಿ ಹಾಲು ಮತದ ಹುಲಿಯಾಗಿ ನಿಲ್ಲುವೆ ಈ ನಿನ್ನ ಮಡಲೆಲ್ಲ ಮಾಡುವೆ. ಅಣ್ಣ ಹಾಗಾದ್ರೆ ಕೈಕಾಲ್ ಮುಖ ತೊಳ್ಕೊಂಡ್ ಬಾ, ಎಲ್ಲರೂ ಸೇರಿ ಊಟ ಮಾಡೋಣ. ಹೌದು ನಡಿಯಮ್ಮ, ನನಗೆ ತುಂಬಾ ಹಸುಗಿದೆ, ಊಟ ಮಾಡೋ ಕುರಿಗೆ ಹೋಗ್ಬೇಕು. ರಾಯಣ್ಣ, ನೀನು ಇವತ್ತು ಮನೆಯಲ್ಲಿರಪ್ಪ, ಕುರಿ ಕಾಯ್ಲಿಕ್ಕೆ ನಾನೇ ಹೋಗ್ತೇನೆ. ಇದೇನಪ್ಪ ನಿನ್ನ ಮಾತು? ಈ ನಿನ್ನ ಮಗ ರಾಯಣ್ಣ ಮನೆಗೆ ಬಂದ ತಕ್ಷಣ ನೀನಿಲ್ಲದೆ ಕುರಿ ಉಪವಾಸ ಆಗ್ಯಾವ ಎಂದು ಬೇಗನೆ ಕುರಿಯಾಗ ಹೋಗು ಅಂತ ಹೇಳುತ್ತಿರುವ ಇಂದ್ಯಾಕೋ ನಾಳೆ ಹೊಕ್ಕಿನೊಂದು ಹೇಳ್ತಿರುವರಲ್ಲ, ಯಾಕಪ್ಪ? ರಾಯ ಅದು ಅದು ಯಾಕೆ ರವಿ, ಏನಾಯ್ತು? ನಮ್ಮ ಕುರಿಗಳನ್ನು ಆ ಜಮೀನ್ದಾರ್ ನಮ್ಮ ಕುರಿಗಳಿಗೆ ಏನು ಮಾಡಿದಾನೆ? ಅಪ್ಪ,
ಯಾಕೆ ಮೂಕನಾಗಿ ನಿಂತಿರುವಿರಿ? ತಂಗಿ, ನೀನು ಈಗ ನಿಜ ಸಂಗತಿ ಹೇಳದಿದ್ದರೆ ನನ್ನ ರಾಯಣ್ಣನ ಮೇಲೆ ಆಣೆಯಾಗಿದೆ. ಅಣ್ಣ, ಹೇಳು ತಂಗಿ, ಹೇಳು, ನಮ್ಮ ಕುರಿಗಳಿಗೆ ಏನಾಯ್ತೆಂದು. ಅಣ್ಣ, ಆ ಜಮೀನ್ದಾರ ಅಪ್ಪನನ್ನ ಹೊಡೆದು ಕಳಿಸಿದ್ದಾನ. ಹೇಳಿ ಮಗಳ ಜಮೀನಿದಾರ. ಅಷ್ಟೇ ಅಲ್ಲಣ್ಣ, ನಮ್ಮ ಕುರಿಗಳನ್ನು ಕೂಡ ಕಟ್ಟಿ ಹಾಕಿದ್ದಾನೆ ಆ ಜಮೀನ್ದಾರ. ಲೇ, ಹೇಳಿ ನಮ್ಮ ಮಗಳ ಜಮೀನಿದಾರ. ಇದನ್ನೇನು ಹೇಳಿದೆ ತಂಗಿ? ನನ್ನ ಹೃದಯದಲ್ಲಿ ಪ್ರಳಯಾಗ್ನಿ ಜ್ವಾಲೆಯ ಮಾತನ್ನು ಹೆಂಡು ಕುರಿಗಳ ಹಾಲು ಕುಡಿದು ಗಂಡು ಹುಲಿ ಅಣಿಸಿಕೊಂಡಿರುವ ಈ ರಾಯನ ತಂದೆ ಮೇಲೆ ಕೈ ಮಾಡಿದಾನಂದ್ರೆ ಈ ರಾಯನ ಯುದ್ಧ ಸತ್ತಂತೆ ತಂಗಿ, ಯುದ್ಧ ಸತ್ತಂತೆ. ಅಪ್ಪ, ಬೇಗ ಹೇಳಪ್ಪ, ಆ ಜಮೀನ್ದಾರನ್ನು ಏನು ಮಾಡಲಿ? ಅಣ್ಣ, ಬೇಡಣ್ಣ, ಮೊದಲು ಸಮಾಧಾನ ಮಾಡ್ಕೋ. ಬಾ, ಊಟ ಮಾಡುವಂತೆ, ನಂತರ ಅದ್ರ ಬಗ್ಗೆ ವಿಚಾರಿಸುವಂತೆ. ಬೆಂಕಿ ಹತ್ತಮ್ಮ ನಿನ್ನ ಊಟಕ್ಕೆ. ಹೇಳಿ ನನ್ನ ಮಗಳ ಜಮೀನುಗಾರ, ನಾನು ಇಲ್ಲದ ಸಮಯ ಸಾಧಿಸಿ ನನ್ನ ತಂದೆಯ ಮೇಲೆ ಕೈ ಮಾಡಿ ನನ್ನ ಕುರಿಗಳನ್ನು ಕಟ್ಟಿ ಹಾಕಿದೆಯಾರನ್ನು ಹೇಳಿ. ಅಪ್ಪ, ಈಗಲೇ ಹೋಗಿ ಆ ಜಮೀನುದಾರ ತಲೆ ಕಡಿದು ನನ್ನ ಕುರಿಗಳನ್ನು ಬಿಡಿಸಿಕೊಂಡು ಬರುತ್ತೇನೆ. ರಾಯಣ್ಣ, ನಿಲ್ಲು. ನಾ ಹೇಳುವ ಮಾತು ಸ್ವಲ್ಪ ಕೇಳಪ್ಪ. ನೀನು ಹೇಳುವ ಮಾತು ಕೇಳೋಟ್ಟು ಸೇನೆ ನನಗಿಲ್ಲಪ್ಪ. ಆ ಜಮೀನುದಾರನ ದೇಹವನ್ನು ಇಬ್ಬಾಗ ಮಾಡಿ ಅವ ನೆತ್ತಿ ಬಿಸಿ ರಕ್ತ ಕುಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಿಟ್ಟು ಬಿಡಪ್ಪ, ಈ ನಿನ್ನ ಮಗನನ್ನು ತಡೆಯಬೇಡ. ನೋಡು ರಾಯಣ್ಣ, ಆ ಜಮೀನ್ದಾರನಂದರೆ ನಮ್ಮ ಭಾಗದ MP MLA ಅವನು ಹೇಳಿದಂಗೆ ಕೇಳ್ತಿದ್ದಾರಪ್ಪ. ಈ ಸಮಯದಲ್ಲಿ ಅವನು ತಡೆಯುವುದು ಅಷ್ಟು ಸುಲಭವಲ್ಲಪ್ಪ, ಸುಲಭವಲ್ಲ. ಆ ಜಮೀನುದಾರಿಗೆ MLA ಹೆದರ್ಲಿ, MP ಹೆದರ್ಲಿ. ಆ ಜಮೀನುದಾರ ಹಾಗೆ ಹೆಂಜಲ ಕೂಡ ತಿಂದ ಬದುಕುವ ಕುಣಿಯಲ್ಲ ಈ ರಾಯಣ್ಣನ ತೋಳಿನಲ್ಲಿ ಶಕ್ತಿ ಇರುವವರೆಗೂ ಅಂತ ಬಂಡ ಜಮೀನುದಾರ ಸಾವಿರಾರು ಸೂರರು ಬಂದರು. ಅವರ ಎದೆ ಬಗೆದು ಬಿಸಿ ರಕ್ತ ಕುಡಿದು ನನ್ನ ಕುರಿಗಳನ್ನು ಬಿಡಿಸಿಕೊಂಡು ಬರದಿದ್ದರೆ ನನ್ನ ಹೆಸರು ಹಾಲು ಮತದ ಹುಲಿನೇ ಅಲ್ಲ. ಈ ಮಾತು ಸೂರ್ಯಚಂದ್ರರ ಮೇಲೆ ಆಣೆ, ಬೀಸುವ ಗಾಳಿಯ ಮೇಲೆ ಆಣೆ, ಹರಿಯುವ ನೀರಿನ ಮೇಲೆ ಆಣೆ. ಅಪ್ಪ, ಈ ಮಾತು ಸುಳ್ಳಾದರೆ ನನ್ನ ತಾಯಿ ಜಾರಿ ರಕ್ತಕ್ಕೆ ಹೊಡೆದಿದೆ ತಿಳಿಯಲಿ ಈ ಸಮಾಜ. ತಂಗಿ, ಆ ಜಮೀನುದಾರನ ತಲೆ ಕಡಿದು ನನ್ನ ಕುರಿಗಳನ್ನು ಬಿಡಿಸಿಕೊಂಡು ಬರುತ್ತೇನೆ. ರಾಯಣ್ಣ, ಹಾ, ಲಕ್ಷ್ಮೀ ದೇವಿ ಲೀಲೆ ಹೆಂಗೈತಿ ಹಂಗೆ ಆಗಲಮ್ಮ. ರವಿ, ಸೀತಾ, ನಡೆಯರೆ, ನಾವು ಹೋಗೋಣ.